ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಲಕ್ಕಿ ಲಿಕೇಶ್ ಯಶ್ ಯೂಟ್ಯೂಬ್ ಚಾನಲ್. ನೀವು ಕೂಡ ಒಂದು ಸೆಕೆಂಡಲ್ಲಿ ನೀವು ವಯಸ್ಸಾಗಿದ್ದಾಗ ಯಾವ ರೀತಿ ಕಾಣ್ತೀರಾ ಅಂತ ನೋಡಬೇಕಾ? ಒಂದು ಅಪ್ಲಿಕೇಶನ್ ಇದೆ ಕಣ್ರಪ್ಪ, ಫುಲ್ಲು ಟ್ರೆಂಡ್ ಆಗ್ತಾ ಇದೆ ಇವಾಗ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೊತೆ ವಿಡಿಯೋ ಇಷ್ಟ, ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ. ಇವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಬೇಕಾದರೂ ವೈರಲ್ ಆಗಿಬಿಡುತ್ತೆ. ಇಂಥದ್ದು ವೈರಲ್ ಆಗುತ್ತೆ, ಇಂಥದ್ದು ವೈರಲ್ ಆಗಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಏನು ಬೇಕಾದ್ರೂ ಆಗ್ಬಿಡುತ್ತೆ. ಅದೇನೋ ಬಾಟಲ್ ಚಾಲೆಂಜ್ ಅಂತ ನಿಮಗೆ ಗೊತ್ತಿರೋದೆ. ಕಾಲಲ್ಲಿ ಹಿಂಗೆ ಒದ್ಬಿಟ್ಟು ಬಾಟಲ್ ಕ್ಯಾಪ್ನ ಓಪನ್ ಮಾಡೋದು, ತುಂಬ ಜನ ಹ್ಯಾಶ್ಟ್ಯಾಗ್ ಹಾಕ್ಬಿಟ್ಟು ಅದನ್ನ ಟ್ರೈ ಮಾಡಿದ್ದಾರೆ. ಸೊ ಈ ರೀತಿ ಟ್ರೆಂಡ್ಗಳು ಆಗ್ತಾಯಿದೆ. ಅದ್ರ ಮಧ್ಯೆ ಇನ್ನೊಂದು ಬೇರೆ ಬಂದಿದೆ, ಏನಪ್ಪ ಅಂತಂದರೆ ಒಂದು ಸೆಕೆಂಡಲ್ಲಿ ನೀವು ವಯಸ್ಸಾಗಿದ್ದಾಗ ಯಾವ ರೀತಿ ಕಾಣ್ತೀರಾ ಅಂತ ನೋಡ್ಬೋದು. ಹೌದು, ಹೇಗೆ ಅಂತಂದರೆ ಇವಾಗ ಎಕ್ಸಾಂಪಲ್, ಇವಾಗ ನೀವು ಯಂಗ್ಸ್ಟರ್ ಆಗಿದ್ದೀರಾ, ನೀವು ವಯಸ್ಸಾದಾಗ ಯಾವ ರೀತಿ ಕಾಣ್ಬೋದು ಅಂತ ಯೋಚನೆ ಮಾಡೋದಕ್ಕಾಗತ್ತಾ? ಆಗಲ್ಲ. ಯಾಕೆ ಹೇಳಿ, ನೀವು ಆ ಒಂದು ವಯಸ್ಸಿಗೆ ಹೋದಾಗಲೇ ನಿಮ್ಗೆ ಗೊತ್ತಾಗೋದು ನೀವು ಯಾವ ರೀತಿ ಕಾಣ್ತೀರಾ ಅಂತ ಕನ್ನಡಿಯಲ್ಲಿ ನೋಡಿಕೊಂಡಾಗ. ಬಟ್ ನೀವು ಒಂದು ಸೆಕೆಂಡಲ್ಲೇ ಇವಾಗ ನೀವು ಯಾವ ರೀತಿ ವಯಸ್ಸಾದಾಗ ಯಾವ ರೀತಿ ಕಾಣ್ತೀರಾ ಅಂತ ನೋಡ್ಕೋಬೋದು. ಒಂದು ಅಪ್ಲಿಕೇಶನ್ ಬಂದಿದೆ ಕಣ್ರಪ್ಪ, ಜಸ್ಟ್ ಒಂದು ಕ್ಲಿಕ್ ಅಷ್ಟೇ ನೀವು ಯಾವ ರೀತಿ ಕಾಣ್ಬಿಡ್ತೀರಾ ವಯಸ್ಸಾದಾಗ ಅದನ್ನ ತೋರಿಸ್ಬಿಡ್ತಾರೆ. ಯಾವುದಪ್ಪ ಒಂದು ಅಪ್ಲಿಕೇಶನ್ ಅಂತಂದರೆ, ಪ್ಲೇಸ್ಟೋರಲ್ಲಿ ಬಂದಿದೆ ಫೇಸ್ಆ್ಯಪ್ ಅಂತ. ಆ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಸರ್ಚ್ ಮಾಡೋರು ಸಿಗುತ್ತೆ. ಸೊ ಡೌನ್ಲೋಡ್ ಮಾಡ್ಕೊಂಡು ಹಂಗೆ ಸ್ವೈಪ್ ಮಾಡಿ ಕೆಳಗಡೆ 100 ಮಿಲಿಯನ್ ಆ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಸೊ ಡೆವಲಪರ್ ಅಂತೂ ಪುಣ್ಯವಂತ ಅಂತಲೇ ಹೇಳ್ಬೋದು. ನಿಮ್ಗೆ ಹಂಗೆ ಅನ್ನಿಸ್ಬೋದು, ಏನಪ್ಪ ನಾನು ಈ ರೀತಿ ಒಂದು ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿಬಿಟ್ಟಿದ್ರೆ ಖಜಾನೆ ತುಂಬ್ಕೊಬಿಡೋದು ಅಂತ. ಬಟ್ ಇಲ್ಲೇನು ಅಂತಂದರೆ, ಆ ಒಂದು ಅಪ್ಲಿಕೇಶನ್ ತುಂಬ ವರ್ಷಗಳಿಂದನೇ ಕ್ರಿಯೇಟ್ ಆಗಿದೆ, ಆದರೆ ಅದು ಫೇಮಸ್ ಆಗಿದೆ ಇವಾಗ. ಯಾಕೆ ಫೇಮಸ್ ಆಯ್ತು ಹೇಳಿ, ಕೆಲವೊಂದಷ್ಟು ಜನ ಸೆಲೆಬ್ರಿಟಿಗಳು ಈ ಥರ ಒಂದು ಅಪ್ಲಿಕೇಶನ್ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಅವರ ಒಂದು ಫೋಟೋನ ಅಪ್ಲೋಡ್ ಮಾಡಿದರು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ. ಸೊ ಆ ಸೆಲೆಬ್ರಿಟಿಗಳು ಯೂಸ್ ಮಾಡಿರೋದ್ರಿಂದ ಅಫ್ಕೋರ್ಸ್ ಅವ್ರಿಗೆ ಗೊತ್ತಾಗಿ, ಜನಗಳಿಗೂ ಕೂಡ ಗೊತ್ತಾಗಿ, ನಾನು ಒಂದ್ಸಲ ಈ ರೀತಿ ಟ್ರೈ ಮಾಡಬೇಕಲ್ಲ ಅಂದ್ಕೊಂಡು ತುಂಬ ಜನ ಡೌನ್ಲೋಡ್ ಮಾಡ್ತಾ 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 ಇವಾಗ ಫೇಸ್ಆ್ಯಪ್ ಚಾಲೆಂಜ್ ಅಂತ ಒಂದು ಹ್ಯಾಶ್ಟ್ಯಾಗೆ ಕ್ರಿಯೇಟ್ ಆಗಿಬಿಟ್ಟಿದೆ. ಇದೇನೇ ಟ್ರೆಂಡ್ ಆಗೋದು. ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬೇಕಾದ್ರೂ ಟ್ರೆಂಡ್ ಆಗುತ್ತೆ, ನಾನು ಆವಾಗಲೇ ಹೇಳಿದೆ. ಸೊ ಈ ರೀತಿ ಒಟ್ಟಿನಲ್ಲಂತೂ ಯಾರಿಗೆ ಇಲ್ಲಿ ಉಪಯೋಗ ಆಗ್ತದೆ ಏನೋ ಗೊತ್ತಿಲ್ಲ. ಡೆವಲಪರ್ ಅಂತೂ ಕುತ್ಕೊಂಡು ಆರಾಮಾಗಿ ದುಡ್ಡನ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಪ್ರಯತ್ನ ಪಡ್ತಾ ಇರಬೇಕು. ಪ್ರಯತ್ನ ಪಡ್ದೇ ಹಣೆ ಬರ್ದಲ್ಲಿ ಬರ್ದಿಲ್ಲ, ಹಣೆ ಬರ್ದಲ್ಲಿ ಬರ್ದಿಲ್ಲ, ನನ್ನ ಲಕ್ಕಿಲ್ಲ ಅದಿಲ್ಲ ಅಂತ ಅಂದ್ಕೊಂಡು ಕುತ್ಕೊಂಡ್ರೆ ಏನೂ ಆಗಲ್ಲ. ಇವಾಗ ನೋಡಿ, ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿದ್ದು ಎಷ್ಟೋ ವರ್ಷಗಳ ಹಿಂದೆ, ಆದರೆ ಅದು ಕ್ಲಿಕ್ ಆಗಿದ್ದು ಇವಾಗ. ಸೊ ಪ್ರಯತ್ನ ಪಡ್ತಾರೆ, ಎಲ್ರಿಗೂ ಹೇಳೋದು ಇಷ್ಟ. ಸೊ ಇವಾಗ ಈ ಒಂದು ಅಪ್ಲಿಕೇಶನ್ನ ನೀವು ಯೂಸ್ ಮಾಡೋದು ಹೇಗಪ್ಪ ಅಂತಾರೆ, ನಾನು ಆವಾಗಲೇ ಹೇಳಿದೆ, ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ, ಓಪನ್ ಮಾಡಿದಾಗ ಗ್ಯಾಲ್ರಿ ಫೇಸ್ಬುಕ್ ಅಂತ ಮೇಲ್ಗಡೆ ಒಂದಷ್ಟು ಟ್ಯಾಬ್ ಬರುತ್ತೆ, ನೀವು ಗ್ಯಾಲ್ರಿಲಿ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಫೋಟೋಸ್, ಯಾವ ಫೋಟೋನ ನೀವು ವಯಸ್ಸಾಗಿರೋರ್ತವ್ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫೋಟೋನ ಸೆಲೆಕ್ಟ್ ಮಾಡಿದ್ರೆ ಸಾಕು, ಒಂದಷ್ಟು ಪ್ರೊಸೆಸಿಂಗ್ ತೊಗೊಳುತ್ತೆ. ಪ್ರೊಸೆಸಿಂಗ್ ಆದಮೇಲೆ ನಿಮ್ಮ ಒಂದು ಫೋಟೋ ವಯಸ್ಸಾಗಿರೋರ ಥರ ತೋರಿಸುತ್ತೆ. ಸೊ ಸದ್ಯಕ್ಕೆ ಈ ಒಂದು ಅಪ್ಲಿಕೇಶನ್ ತುಂಬ ಅವಮಡಗಿದೆ ಅಂತಲೇ ಹೇಳ್ಬೋದು. ತುಂಬ ವೈರಲ್ ಆಗಿಬಿಟ್ಟಿದೆ ಕಣ್ರಪ್ಪ. ಈ ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಂತೂ ಈ ಯಶ್, ದರ್ಶನ್, ಸುದೀಪ್, ಧೋನಿ, ಕೊಹ್ಲಿ ಇವ್ರನ್ನ ಯಾರನ್ನೂ ಬಿಡ್ತಾಯಿಲ್ಲ, ಅವ್ರು ವಯಸ್ಸಾಗಿದ್ದಾಗ ಯಾವ ರೀತಿ ಕಾಣ್ತಾರೆ ಅಂತ ಫೋಟೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ತುಂಬ ಟ್ರೆಂಡಿಂಗ್ ಆಗಿ ಹೋಗ್ತಾ ಇದೆ ಈ ಒಂದು ಅಪ್ಲಿಕೇಶನ್. ನೀವು ಕೂಡ ಯೂಸ್ ಮಾಡಿ ನೋಡ್ಬೋದು. ಅಫ್ಕೋರ್ಸ್ ಒಂದೇ ಕ್ಲಿಕ್ಕಲ್ಲಿ ನೀವು ವಯಸ್ಸಾದಾಗ ಯಾವ ರೀತಿ ಕಾಣ್ತೀರಾ ಅಂತ ನೋಡಬೇಕು ಅಂತಂದರೆ ಯೂಸ್ ಮಾಡಲೇಬೇಕು. ಈ ಒಂದು ಚಾನ್ಸ್ ಯಾರಿಗೂ ಸಿಗಲ್ಲ, ಯೂಸ್ ಮಾಡ್ಕೊಳ್ರಪ್ಪ. ಸೊ ಜೊತೆಗೆ ನೀವೇನಾದರೂ ಕೂಡ ನನ್ನ ರೀತಿ ಏನಾದರೂ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ನೀವು ಕೂಡ ಯೂಟ್ಯೂಬರ್ಸ್ ಆಗಿದ್ದೀರಾ ಅಂತಂದರೆ, ಜಸ್ಟ್ ಈ ಒಂದು ಅಪ್ಲಿಕೇಶನ್ ಟ್ರೆಂಡಿಂಗ್ ಆಗಿ ಹೋಗ್ತಾ ಇರೋದ್ರಿಂದ ಒಂದು ಹ್ಯಾಶ್ಟ್ಯಾಗ್ ಹಾಕಿ ಫೇಸ್ಆ್ಯಪ್ ಚಾಲೆಂಜ್ ಅಂತ, ನಿಮ್ಮ ಒಂದು ವೀಡಿಯೋ ಕ್ಲಿಕ್ ಆದರೂ ಕ್ಲಿಕ್ ಆಗ್ಬೋದು. ಯಾಕೆ ಅಂತಂದರೆ ತುಂಬ ವೈರಲ್ ಆಗಿರೋದ್ರಿಂದ ಇದ್ರ ಬಗ್ಗೆ ವೀಡಿಯೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ವ್ಯೂಸ್ಗಳು ಬರುತ್ತೆ, ಅಥವಾ ಸಬ್ಸ್ಕ್ರೈಬರ್ಸು ಕೂಡ ಬರ್ತಾರೆ. ಯಾರೆಲ್ಲ ಯೂಟ್ಯೂಬರ್ಸ್ ಆಗಿದ್ದೀರಾ ಅವ್ರಿಗೆ ರಿಕ್ವೆಸ್ಟು, ಗೊತ್ತಿಲ್ಲ ಕ್ಲಿಕ್ ಆಗುತ್ತೋ ಇಲ್ಲವೋ ಅಂತ, ಬಟ್ ಪ್ರಯತ್ನ ಪಡಿ. ಯಾರು ಗೊತ್ತೋ, ಸಬ್ಸ್ಕ್ರೈಬರ್ಸ್ ಇದರಿಂದನು ಬಂದರೂ ಬರ್ತಾರೆ, ವ್ಯೂಸು ಕೂಡ ಬರುತ್ತೆ ಅಂತ ನನ್ನ ಒಂದು ನಂಬಿಕೆ. ಸೊ ಫೇಸ್ಆ್ಯಪ್ ಚಾಲೆಂಜ್ ಅಂತ ಹ್ಯಾಶ್ಟ್ಯಾಗ್ ಹಾಕಿ ವಿಡಿಯೋನ ಅಪ್ಲೋಡ್ ಮಾಡಿ, ವಿಡಿಯೋ ವೈರಲ್ ಆದರೂ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಟ್ರೈ ಮಾಡಿದರೆ ಈ ಒಂದು ಅಪ್ಲಿಕೇಶನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಕಣ್ರಪ್ಪ. ಎಲ್ರಿಗೂ ಬಾಯ್, ಜೈ ಹಿಂದ್, ವಂದೇ ಮಾತರಂ.